ಹೈಡ್ರೋಪೋನಿಕ್ಸ್ ಎಂಬುದು ಮಣ್ಣಿನಿಲ್ಲದೆ ಸಸ್ಯಗಳನ್ನು ಬೆಳೆಸುವ ಒಂದು ವಿಧಾನವಾಗಿದೆ. ಇದು ಸಾಂಪ್ರದಾಯಿಕ ಕೃಷಿಗಿಂತ 90% ಹೆಚ್ಚಿನ ನೀರನ್ನು ಉಳಿಸುತ್ತದೆ. ಇದಕ್ಕೆ ಕಡಿಮೆ ಸ್ಥಳಾವಕಾಶ ಬೇಕಾಗುತ್ತದೆ ಮತ್ತು ನಗರ ಕೃಷಿಗೆ ಸೂಕ್ತವಾಗಿದೆ. ಈ ವರ್ಷ ನಾನು ನನ್ನ ಹೈಡ್ರೋಪೋನಿಕ್ಸ್ನಲ್ಲಿ ಕಲಾಂಚೋ ಸಸ್ಯವನ್ನು ನೆಟ್ಟಿದ್ದೇನೆ. ಇದು ತುಂಬಾ ಉತ್ತಮವಾದ ಆಯುರ್ವೇದ ಸಸ್ಯವಾಗಿದೆ ಮತ್ತು ಇದು ಮೂತ್ರಪಿಂಡದ ಆರೋಗ್ಯ ಮತ್ತು ಮೂತ್ರದ ಆರೋಗ್ಯಕ್ಕೆ ನೈಸರ್ಗಿಕ ಗುಣಪಡಿಸುವಿಕೆಯನ್ನು ಹೊಂದಿದೆ. ಈ ಸಸ್ಯವನ್ನು ಪವಾಡ ಎಲೆ ಎಂದೂ ಕರೆಯುತ್ತಾರೆ.